ನಮಸ್ಕಾರ ಸ್ನೇಹಿತರೆ, ಕೃಷಿಯ ಬಗೆಗಿನ ನನ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ಮನೆಯಲ್ಲಿ ತಯಾರಿಸಿದ ಇಂತಹ ಸಾವಯವ ಗೊಬ್ಬರವನ್ನು ಗಿಡಗಳಿಗೆ ಹೇಗೆ ಕೊಡುವುದೆಂದು ತಿಳಿಯೋಣ ಬನ್ನಿ. ಸ್ನೇಹಿತರೆ, ನಾವು ಒಂದು ವಿಷಯವನ್ನು ಮುಖ್ಯವಾಗಿ ಗಮನದಲ್ಲಿಟ್ಕೊಳ್ಬೇಕು. ಏನಂತ ಹೇಳಿದರೆ, ನಾವು ಯಾವುದೇ ರೀತಿಯ ಗೊಬ್ಬರ ಕೊಟ್ಟರೂ ಅದನ್ನು ಗಿಡಗಳಂತೂ ತಿನ್ನುವುದಿಲ್ಲ. ಅದು ಕೋಳಿ ಗೊಬ್ಬರ ಆಗಿರಲಿ, ಆಡಿನ ಹಿಕ್ಕೆ ಆಗಿರಲಿ, ಇಲ್ಲವೇ ಹಿಂಡಿಗಳಾಗಿರಲಿ, ಏನೇ ಗೊಬ್ಬರವಾಗಿರಲಿ, ಅದನ್ನು ಯಾವುದೇ ಗಿಡಗಳು ತಿನ್ನುವಂಥ ಕ್ರಮ ಇಲ್ಲ. ಈ ತಿನ್ನುವ ಕ್ರಮ ಇರುವುದು ಪ್ರಾಣಿಗಳಿಗೆ ಮಾತ್ರ. ಸ್ನೇಹಿತರೆ, ನಾವು ಮನುಷ್ಯರು ತಿಂತೇವೆ, ಇಲಿಗಳು, ಎರೆಹುಳ ಇಂತಹ ಜೀವಿಗಳು, ಸೂಕ್ಷ್ಮಾಣುಜೀವಿಗಳೆಲ್ಲ ಆಹಾರವನ್ನು ತಿನ್ನುವಂತಹ ಕ್ರಮ ಇರ್ತದೆ. ಹಾಗಾದರೆ ಗಿಡಗಳೇನು ಮಾಡ್ತದೆ ಅಂತ ನಿಮಗೆಲ್ಲ ಸಂಶಯ ಬಂದಿರಬಹುದು. ಹೌದು ಗೆಳೆಯರೆ, ಗಿಡಗಳು ನಾವು ಹಾಕಿದ ಗೊಬ್ಬರದ ಸಾರವನ್ನು ಹೀರಿಕೊಳ್ಳುವಂತಹ ಕ್ರಮ ಮಾತ್ರ ಇರ್ತದೆ ಸ್ನೇಹಿತರೆ. ಹಾಗಾಗಿ ನಾವು ಯಾವುದೇ ಗೊಬ್ಬರವನ್ನು ಹಾಕಿದರೂ ಅದನ್ನು ಭೂಮಿಯಲ್ಲಿರುವ ಎರೆಹುಳಗಳು, ಗೆದ್ದಲು ಅಲ್ಲದೆ ಇನ್ನಿತರ ಜೀವಿಗಳೆಲ್ಲ ತಿಂದು ಜೀರ್ಣಿಸಿ ಅದನ್ನು ವಿಸರ್ಜಿಸುವಾಗ ಬರುವಂತಹ ರಸವಸ್ತುವನ್ನು ಗಿಡಗಳ ಬೇರುಗಳು ಹೀರಿಕೊಳ್ತದೆ. ಕೆಲವು ರೈತರು ಹೇಳಿರುವುದನ್ನು ನಾವೆಲ್ಲ ಕೇಳಿದ್ದೇವೆ ಸ್ನೇಹಿತರೆ. ಅಡಿಕೆ ಆಡಿನ ಹಿಕ್ಕೆ ಹಾಕಿ ಅದು ಒಂದು ವರ್ಷ ಕಳೆದರೂ ಹಾಗೇ ಇದೆ ಅಂತ. ಅದು ಏನಂತ ಹೇಳಿದರೆ ಸ್ನೇಹಿತರೆ, ಅದರಲ್ಲಿ ಭೂಮಿಯಲ್ಲಿ ಎರೆಹುಳನೇ ಇರುವುದಿಲ್ಲ, ಇಲ್ಲದ್ರೆ ಗೆದ್ದಲು ಇನ್ನಿತರ ಜೀವಿಗಳೆಲ್ಲ ನಾವು ಹಾಕಿದ ರಾಸಾಯನಿಕ ಗೊಬ್ಬರದಿಂದ ನಾಶವಾಗಿರ್ತದೆ. ಹಾಗಾಗಿ ನಾವು ಹಾಕಿದ ಕೋಳಿ ಗೊಬ್ಬರವಾಗಲಿ, ಆಡಿನ ಹಿಕ್ಕೆ ಆಗಲಿ ಹಾಗೆಯೇ ಇದ್ದು ಬಿಡ್ತದೆ, ಅದು ಗಿಡಗಳಿಗೆ ಲಭ್ಯವಾಗುವ ಪ್ರಶ್ನೆಯೇ ಇರುವುದಿಲ್ಲ. ನೋಡಿ ಸ್ನೇಹಿತರೆ, ನಾನು ತಯಾರಿಸಿದ ಈ ಸಾವಯವ ಗೊಬ್ಬರವನ್ನು ಹೀಗೆ ಎರಚಿದರೆ ತೋಟಕ್ಕೆ ಮುಗಿಯಿತು. ಒಂದು ಗಿಡದ ಬುಡದಲ್ಲಿ ನಿಂತು ಒಂದು ಐದಾರು ಗಿಡದವರೆಗೆ ನಾವು ಹಾಗೆ ಸಣ್ಣ ಜಗ್ಗಲ್ಲಿ ಹಿಡಿದುಕೊಂಡು ಹೀಗೆ ಎರಚಿದರೆ ತೋಟಕ್ಕೆ ನಾವು ಸಂಪೂರ್ಣವಾಗಿ ಗೊಬ್ಬರ ಕೊಟ್ಟಂತಾಗಿದೆ, ಮತ್ತು ಅದು ಎರೆಹುಳಗಳಿಗೆ ಉತ್ತಮ ಆಹಾರವನ್ನು ಕೊಟ್ಟಂತಾಗ್ತದೆ. ಇದು ಯಾವುದೇ ಕಾರಣಕ್ಕೂ ನಾವು ಅಡಿಕೆ ಗಿಡಕ್ಕೆ ಕೊಡುವ ಗೊಬ್ಬರ ಅಲ್ಲ, ಇದು ಎರೆಹುಳುಗಳಿಗೆ ಮತ್ತು ಇನ್ನಿತರ ಜೀವಿಗಳಿಗೆ ಅಂತ ನಾವು ಕೊಡುವ ಆಹಾರ. ಅದು ಅದನ್ನು ತಿಂದು ಅದನ್ನು ಜೀರ್ಣಿಸುವಾಗ ಅದರಿಂದ ಬರುವಂತಹ ರಸವನ್ನು ನಮ್ಮ ಗಿಡಗಳು ಹೀರಿಕೊಂಡು ಹೀಗೆ ಚೆನ್ನಾಗಿ ಬೆಳೀತದೆ. ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಈ ಅಂಬಟೆ ಗಿಡ ನೋಡಿ, ನಮಗೆ ಬೇಕಾದಷ್ಟು ಸಣ್ಣ ಗಿಡದಲ್ಲಿ ಅಂಬಟೆ ಸಿಗ್ತದೆ. ಹೀಗೆ ನಾವು ತೋಟದೊಳಗೆ ಬೇರೆ ಬೇರೆ ರೀತಿಯ ಹಣ್ಣಿನ ಗಿಡಗಳನ್ನು, ತರಕಾರಿಗಳನ್ನು ಹೀಗೆ ಬೆಳೆಸಿಕೊಂಡು ನಾವು ರಾಸಾಯನಿಕ ಮುಕ್ತ ಆಹಾರವನ್ನು ತಿಂದರೆ ನಮ್ಮ ಆರೋಗ್ಯಕ್ಕೂ ಅತ್ಯುತ್ತಮ ಅಲ್ಲ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ. ನನ್ನ ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೇರೆಯವರಿಗೂ ಕಳುಹಿಸಿ. ಹಾಗೂ ನಿಮಗೆ ಇಷ್ಟು ಖುಷಿಯಾಗಿದ್ದಲ್ಲಿ, ಈ ಮಾಹಿತಿಗೂ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ಬರ್ತೇನೆ. ನಮಸ್ಕಾರ.